ದೇಸಾಯವರು ದೇಸಾಯವರು ನೀನು ತಿಳಿದುಕೊಂಡ ಹಾಗೆ ನಾನು ಮೊದಲಿನ ಗಂಗಾ ಅಲ್ಲ. ನೋಡಿ, ಗೌತಮ ಎಂಬ ಬಡ ಹುಡುಗನ ಬಾಳ ಸಂಗಾತಿಯಾಗಿ ಮಾಡಿಕೊಂಡ ಮಿಸ್ಸಸ್ ಗಂಗಾದೇವಿ. ಗೊತ್ತು, ನಿನ್ನ ಮದುವೆ ಆದದು ಗೊತ್ತು. ಗುಡಿ ಹಾಕಿ ಹಾಕೊಂಡು ಹೋಗಿ ವರ್ಷಲ ಗೌತಮ್ ಮನೆ ವರ್ಷಲ ತೊಳೆದದು ಗೊತ್ತು. ಗೊತ್ತಿದ್ದು ಗಂಡಂದಿರ ಹೆಣ್ಣನ್ನು ನಡು ರಸ್ತೆಯಲ್ಲಿ ತಡೆದು ಮಾತನಾಡಿಸೋದು ತಪ್ಪಲ್ವೇ? ತಪ್ಪು ಅನ್ನೋದು ಗೊತ್ತು. ಪ್ರೀತಿ ಪ್ರೇಮ ಅನ್ನೋದು ಬಹಳ ಡೇಂಜರ್ ಅಲ್ಲವೇ? ಹೌದು, ಆದ್ರೆ ನಾನು ಎಂದೂ ನಿಮ್ಮನ್ನು ದೃಷ್ಟಿ ಇಲ್ಲ ನೋಡೇ ಇಲ್ವಲ್ಲ. ಗಂಗಾ, ನೀನು ನೋಡಿದ್ದೇನೇನಾಯ್ತು? ನಾನು ನಿನ್ನನ್ನು 2 ವರ್ಷದಿಂದ ಪ್ರೀತಿಸ್ತಾ ಇದ್ದೇನೆ, ಮುಂದೆನೂ ಪ್ರೀತಿಸ್ತಾನೇ ಇರ್ತೀನಿ. ಹಾಗಾದ್ರೆ ಇಲ್ಲಿವರೆಗೂ ನಾನಿವನು ಆ ದೃಷ್ಟಿ ಇಲ್ಲ ಕಂಡೇ ಇಲ್ಲ. ಗಂಗಾ, ನನ್ನ ಪ್ರೀತಿಯ ವಿಷಯ ನಿನ್ನ ಮುಂದೆ ಹೇಳಬೇಕು ಬಂದಾಗ ಒಂದಲ್ಲ ಒಂದಿನ ಅಪರಿಚಿತನ ಅಡ್ಡ ಬರ್ತಿತ್ತು. ಇನ್ನು ಮುಂದೆ ನನ್ನ ಮೇಲಿಟ್ಟಿರುವ ಆ ಪ್ರೀತಿ ನೀಲಾಚಲ ಅಂತ ತಿಳಿದುಕೊಳ್ಳೋದು ಉತ್ತಮ. ಗಂಗಾ, ಗಂಗಾ, ನಿನ್ನ ಮೇಲೆ ಪ್ರೀತಿ ವ್ಯಾಮೋಹ ನನಗೆ ಕಡಿಮೆ ಆಗಬೇಕಾದರೆ ನಿನ್ನ ಈ ಸುಗಂಧದ ಪರಿಮಳ ನನ್ನ ಮೈಕಾಂತ ಮೇಲೆ ಚೆಲ್ಲಿದರೆ ಮಾತ್ರ ಸಾಧ್ಯ. ಪ್ರೀತಿಯ ಸುಗಂಧ ಪರಿಮಳ ಸೋಸದೇ ಇದ್ದರೆ ಇದ್ದೇದಲ್ಲ, ಒತ್ತಾಯದಿಂದ ಒತ್ತುಕೊಂಡೋಗಿ ಪರಿಮಳ ಸುಗಂಧ ಸವಿಯುವುದು. ಹಾಗಾದ್ರೆ ನನ್ನನ್ನು ಮುಟ್ಟುವ ಎದೆಗಾರಿಕೆ ನಿನ್ನಲ್ಲಿದೆಯಾ? ಎದರಿಕೆ? ಗಂಗಾ, ಕಾಮಾಂತನ ಕಣ್ಣ ಮುಂದೆ ಬಂದು ನಿಂತ ಸುರಲೋಕದ ರಂಬೆ ಆದರೇನೋ ಹೊತ್ತು ಕೊಡೋಗಿ ಚಪಲ ತೀರಿಸಿಕೊಳ್ಳೋದು. ಕೊನೆಗೂ ಆ ನಿಮ್ಮ ಆಸೆಯನ್ನು ನೀವು ತೀರಿಸಿಕೊಂಡು ಬಿಟ್ರಲ್ಲ. ನನ್ನ ಆಸೆ ಈಡೇರಬೇಕಾದ್ರೆ ಗಂಗಾ, ಒಂದು ದಿನ ನನ್ನ ಮಂಚಕ್ಕೆ ನೀನು ರತಿಯಾಗಿ ಬರಬೇಕು. ರಾಜ, ನಾನು ನಿನ್ನ ರತಿಯಾಗಿ ನಿನಗೆ ಸುಖ ನೀಡಿದಾಗ ನನಗೆ ಕೈ ತುಂಬ ಹಣ ನೀಡ್ತೀರಾ? ಗಂಗಾ, ಸಂಪತ್ ಲಕ್ಷ್ಮಿನೇ ನಮ್ಮ ಅರಮನೆಯಲ್ಲಿ ಕಾಲು ಮುರ್ಕೊಂಡು ಬಿದ್ದಾಗ ಹಣದ ಬಗ್ಗೆ ಹೇಗೆ ಚಿಂತೆ ಮಾಡುವೆ? ಈ ಅರಮನೆಯ ಗೂಡು ಸೇರಬಾರಗಿನೇ. ನೋಡಿ, ಅನುಭವಿಸಿದ ಮೇಲೆ ನನ್ನನ್ನು ಕಸದ ಬುಟ್ಟಿಗೆ ಎಸೆಯಬೇಡಿ ನೀವು. ಗಂಗಾ, ನುಡಿದಂತೆ ನಡಿ, ಇದೇ ಜನ್ಮ ಕಡೆ ಎನ್ನುವ ಬಸವನ ರೋಚನ ಪಡಿಸಿದವ ನಾನು. ಪ್ರೇಕರ, ಇದು ಮಾನ ಅಪಮಾನದ ಪ್ರಶ್ನೆ ಇಲ್ಲ, ನನ್ನ ಭವಿಷ್ಯದ ನಿರ್ಧಾರವಾಗಿದೆ. ಗಂಗಾ, ಹಂಗಾದರೆ ಈ ನಿನ್ನ ನಡುವ ಅಳುಕೋ ಬಳಕಿದ ಆಡುತ್ತಾ ಕುಣಿತ ಬಂದು ಒಪ್ಪಿಕೋಬ ನನ್ನ. ಓಕೆ ರಾಜ, ನಿಮ್ಮಿಷ್ಟದಂತೆ ಆಗಲಿ. ಐ ಲವ್ ಯು ರಾಜ, ಐ ಲವ್ ಯು. ಮಾನಸಾಲೋಕದ ಪ್ರೇಮ ಕಣ್ಣೇ ಕೊಡುವಾ ಕೊಡುವಾ ಮಧು ಮದವನು ನೀಡುವ.
ಮದವನು ನೀಡುವ ತಳಮಳ ವಿರಹದ ತಳಮಳ ಸತ್ತು ಎಲ್ಲಿದೆ ನೀನು ಮದವನು ನೀಡುವ ಮಧುರಾಗಲಿಗೆಯೋ ಸಂವಾದದಲ್ಲಿದೆ ಒಂದೊಂದು ಕ್ಷಣಗಳು ಇರಬೇಕು ಹತ್ತಿರ ಗಣಪಡು